ಸುವರ್ಣ ಸರಿಯಾಗಿ ಹೇಳ್ದಿಯಪ್ಪ, ಅದ್ರಲ್ಲೂ ಈ ತರದ ಹೆಣ್ಮಗು ಇದ್ರೆ ಸಿಗೋ ಆನಂದನೆ ಬೇರೆ. ಮಾವ, ನಾನು ಹೇಳ್ತಿದ್ನಲ್ಲ ನರ್ಸಿದಾರೆ ಅಂತ, ಇವರೇ ಅವರು, ಇವ್ರ ಹೆಸರು ಶೀಲಾ ಅಂತ. ನನಗೆ ತುಂಬಾ ಬೇಕಾದವರು ಶೀಲಾ. ನನ್ಗೊಬ್ಳು ತಂಗಿ ಇದ್ದಾಳೆ ಮಧು ಅಂತ ಹೇಳಿದ್ನಲ್ಲ, ಅವ್ರ ಅತ್ತೆ ಮಾವ ಇವರು. ನಮಸ್ಕಾರ ಅಮ್ಮ. ನಮಸ್ಕಾರ. ತುಂಬಾ ಖುಷಿ ಆಯ್ತು. ಗೋಪಾಲಂಗ್ ಬೇಕಾದವರು ಅಂದ್ಮೇಲೆ ನೀವು ಕೂಡ ನಮ್ಮನೆಯವರಿದ್ದ ಹಾಗೆ ಇದನ್ನ ನಿಮ್ಮನೆ ಅಂತಾನೆ ತಿಳ್ಕೊಳ್ಳಿ. ಗೋಪಾಲ ನಮ್ಮ ಮನೆಗೆ ದೊಡ್ಡ ಮಗ ಇದ್ದ ಹಾಗೆ. ನಮ್ಮ ಮಧು ಬಗ್ಗೆ ಗೋಪಾಲ ಎಲ್ಲ ಹೇಳಿದೆ ಅಂತಾನೆ. ಹ್ಮ್, ಎಲ್ಲರ ಬಗ್ಗೆನೂ ಹೇಳಿದ್ದಾರೆ. ಇನ್ ಮುಂದೆ ಮಧು ಆರೋಗ್ಯದ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ ಅಂಕಲ್, ಅವ್ರನ್ನ ನಾನ್ ಚೆನ್ನಾಗಿ ನೋಡ್ಕೊಳ್ತೀನಿ. ಮಾವ, ಅಂದಾಗೆ ಮಧುಯಲ್ಲಿ ಮೇಲ್ಗಡೆ ರೂಮಲ್ಲಿ ಏನೋ ಮಾಡ್ತಿರ್ಬೇಕು. ಸರಿ, ನನ್ನ ಮಧುನ ಒಂದ್ಸಲ ಪರಿಚಯ ಮಾಡಿಸ್ಬಂದ್ಬಿಡ್ತೀನಿ. ನಡೀಶಿಲ್ಲ ಪುಟ್ಟ, ಏನ್ ನಿನ್ ಹೆಸರು? ಖುಷಿ. ಅಲ್ಲ ರೀ, ಸೋನಿಯವ್ರು ಬಂದ್ರು ಅಂತ ಅಷ್ಟ್ ರಾತ್ರಿಲಿ ಎದ್ದು ಬರೋದಾ? ನೀವ್ ಹಾಗೆ ಮಾಡಿದ್ದಕ್ಕೆ ಅವ್ರು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಗೊತ್ತಾ? ಸೋನಿಯಾ, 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 ನೋಡ್ ಮಧು, ನೀನ್ ಇನ್ ಮುಂದೆ ನನ್ನ ಹತ್ರ ಸೋನಿಯಾ ವಿಷಯ ಮಾತಾಡ್ಬಾರ್ದು. ಮಾತಾಡಿದ್ರೆ ನಾನು ಈ ಮನೆ ಬಿಟ್ಟು ಹೋಗ್ತೀನಿ ಅಷ್ಟೇ. ಮಾತಾಡ್ಬೇಡಂದ್ರೆ ಹೇಗೆ ರೀ? ಅವ್ರಿಗಾದ್ರೂ ಯಾರಿದ್ದಾರೆ ಹೇಳಿ, ನಿಮ್ಮನ್ ಬಿಟ್ರೆ. ಹಾ ಹಾ, ನಿನಗೆ ಅಷ್ಟೊಂದು ಹೋದ್ಮೇಲೆ ಕಾಳಜಿ ಇದ್ರೆ ನೀನೇ ಹೋಗ್ಬಿಟ್ಟು ಅವನ ಜೊತೆ ಇರು. ಅದನ್ ಬಿಟ್ಟು ದಯವಿಟ್ಟು ನನ್ ತಲೆ ತಿನ್ಬೇಡ. ಅದ್ರ ಹೊರತಾಗಿ ನನಗೆ ಮಾಡೋದಕ್ಕೆ ಬೇಕಾದಷ್ಟು ಕೆಲ್ಸಗಳಿದೆ. ನೋಡಿ ಮಗು ಎಷ್ಟು ಮುದ್ದಾಗಿದೆ. ನೋಡೋಕ್ ಸ್ವಲ್ಪ ನಿನ್ ತರನೇ ಇದೆ ಅಲ್ವಾ? ನಿನ್ ತಲೆ ನಿನ್ ಕಣ್ಗೆ ನನ್ನನ್ ಬಿಟ್ರೆ ಬೇರೆ ಯಾರು ಕಾಣಿಸಲ್ಲ, ಇಲ್ಲ ಅಂದ್ರೆ ಆ ಸೋನಿಯಾ. ಅರೆ ಗೋಪಾಲಣ್ಣ, ನೀನ್ ಯಾವಾಗ ಬಂದೆ? ಈಗ ಒಂದ್ 10 ನಿಮಿಷ ಆಯ್ತು ನೋಡು ಬಂದು. ಅಂದಾಗ ಶೀಲಾ, ನನ್ ಮಧು ಅಂತ ಹೇಳಿದ್ದೀನಲ್ಲ ಇವಳೆ. ನಮಸ್ಕಾರ. ನಿನ್ನ ನರ್ಸನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ನಲ್ಲ, ಇವತ್ ಕರ್ಕೊಂಡ್ ಬಂದಿದ್ದೀನಿ ನೋಡು. ಶೀಲಾ, ಇವರು ಕೃಷ್ಣ ಅಂತ, ಮಧು ಯಜಮಾನ್ರು. ನಮಸ್ಕಾರ. ನಮಸ್ತೆ. ಅಂದ್ಹಾಗೆ ಈ ಮುದ್ದನ್ ಮಗು ಯಾರ್ದು? ಸಾರಿ, ನೀವು ಮಾತಾಡ್ತಾ ಇರಿ, 2 ನಿಮಿಷ ಬಂದೆ. ಶೀಲಾದೆ ಅಂದ್ರೆ? ಸುಮ್ನಿರಿ ಡಾರ್ಲಿಂಗ್, ನೀವು ತಮಾಷೆ ಮಾಡಬೇಡಿ. ಛೇ, ಯಾವ್ದಾಗ್ಬಾರ್ದು ಅಂತ ಅನ್ಕೋತಿದ್ನೋ ಅದೇ ಆಗ್ತಿದೆ. ನರ್ಸ್ ಬಂದ್ಲು, ಇನ್ನು ನನ್ನ ಕತೆ ಮುಗೀತು. ನಾನ್ ಮಧುಗೆ ಮಾಡ್ತಿದ್ ಸೇವೆನೆಲ್ಲ ಇನ್ನೂ ಆ ನರ್ಸ್ ಮಾಡ್ತಾಳೆ. ಅಟ್ಲೀಸ್ಟ್ ಈ ಮೂಲಕನಾದ್ರೂ ನಾನ್ ಮಧುಗೆ ಹತ್ರ ಆಗ್ತಿದ್ದೆ. ಅವಳ ಜೊತೆ ಕಳೆಯೋದಿಕ್ಕೆ ಒಂದಷ್ಟು ಕ್ಷಣ ಸಿಕ್ತಿತ್ತು. ಒಂದಷ್ಟು ಹೊತ್ತು ಅವಳ ಜೊತೆ ಮಾತಾಡ್ಬೋದಿತ್ತು. ಆದ್ರೆ ಈಗ ಮಧುಗೆ ಊಟ ಮಾಡಿಸೋದಕ್ಕೂ ನನಗೆ ಅವಕಾಶ ಸಿಗಲ್ಲ. ಹೇಗಾದ್ರೂ ಮಾಡಿ ಆ ನರ್ಸ್ನ ಈ ಮನೆಯಿಂದ ವಾಪಸ್ ಕಳಿಸ್ಬೇಕು. ಇಲ್ದಿದ್ರೆ ಇನ್ನು ಮಧು ನನ್ನ ಕೈಗೆ ಸಿಗೋದೇ ಇಲ್ಲ. ಏನ್ ಗೋಪಾಲಣ್ಣ, ಡಾರ್ಲಿಂಗು, ಡಿಂಗು, ಡಾಂಗು. ಅಕ್ಕ, ನಮ್ಮ ಅಣ್ಣ ಹೇಗೆ, ಯಾವಾಗಿಂದ ಪರಿಚಯ?
ನಿಮ್ಮಣ್ಣ ತುಂಬಾ ನಾಟಿ, 10 ತಿಂಗಳಿಂದ ಪರಿಚಯ. ಹೌದಾ? ಮತ್ ಯಾವತ್ತೂ ನಿಮ್ ವಿಷಯ ನನ್ನ ಹತ್ರ ಹೇಳಲೇ ಇಲ್ಲ. ಆದ್ರೆ ನಿನ್ ಬಗ್ಗೆ ನನ್ನ ಹತ್ರ ತುಂಬಾ ಹೇಳ್ತಿರ್ತಾರೆ. ಏನಣ್ಣ, ಏನ್ ಸಮಾಚಾರ? ಯಾವಾಗ ಸಿಹಿ ಊಟ? ಆಕ್ಷಣ ಬಿಡು, ಅದಕ್ಕೆ ಯಾಕೆ ಚಿಂತೆ? ಪುಟ್ಟಿ, ನಿನ್ ಹೆಸರೇನು? ಖುಷಿ. ಖುಷಿ ಮಧು, ನಿನಗೂ ಈ ತರ ಮುದ್ದಾದ ಮಗು ಆಗೋದು ಯಾವಾಗ? ನಾವೆಲ್ಲ ಅದನ್ನ ಎತ್ತಿ ಆಡ್ಸೋದ್ ಯಾವಾಗ ಮಧು? ಏನ್ ಡಾರ್ಲಿಂಗ್, ನೀವು ಹೆಣ್ಮಕ್ಳ ಹತ್ರ ಯಾವ ವಿಷಯ ಮಾತಾಡ್ಬೇಕು ಮಾತಾಡ್ಬಾರ್ದು ಅಂತ ಗೊತ್ತಾಗೋದಿಲ್ವಾ? ಒಂದ್ ನಿಮಿಷ, ಫೋನ್ ಇದೆ, ಬಂದೆ.